ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫೈನಲಿ ಕಾಲೇಜ್ ಹತ್ರ ಬಂದಿದ್ದೀವಿ. ಸರ್ ಅಂತ ಅಲ್ಲಿ ವಿದ್ಯಾರ್ಥಿಗಳು ತರಗತಿಯ ಉಸ್ತುವಾರಿಯನ್ನು ನಮ್ಮ ಕನ್ನಡ ಉಪನ್ಯಾಸಕರು ತಗೊಂಡಿದ್ದಾರೆ. ಮಂಜಲ್ಲಿ ಏನೋ ಒಂಥರ ಖುಷಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ಇವತ್ತು ಏನಪ್ಪ ಅಂದರೆ ಎಲ್ಲಿ ಕೊಟ್ಟಿದ್ದೀವಿ ಅಂದರೆ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಒಂದು ದಿನದ ಚಾರಣ, ಒನ್ ಡೇ ಟ್ರೆಕ್ಕಿಂಗ್ ಅಂತ ಹೇಳಿ. ಇದು ನಮ್ಮ ಬಾಯ್ಸ್ ಕಡೆಯಿಂದ ಅಂದರೆ ಫ್ರೆಂಡ್ಸ್ ಕಡೆಯಿಂದ ಆಗಿರುತ್ತೆ. ನಾವೆಲ್ಲ ಸೇರಿ ಮಾಡಿರದೆ ನಮ್ಮ ಕಾಲೇಜ್ ವತಿಯಿಂದ ಆಗಿರೋದ್ರಿಂದ ಇದು ಯಾರು ಏರ್ಪಡಿಸಿರೋದು ಅಂದರೆ ನಮ್ಮ IQAC ಸಂಚಾಲಕರಾದ ಡಾಕ್ಟರ್ ಟಿ ಪ್ರಸನ್ನ, ಹಾಗೆ ನಮ್ಮ ರೇಂಜರ್ಸ್ ರೋವರ್ಸ್ನ ಮುಖ್ಯಸ್ಥರಾಗಿರುವ ನಮ್ಮ ಪೊಲಿಟಿಕಲ್ ಸೈನ್ಸ್ ಅಂದರೆ ಪರಶುರಾಮ್ ಸರ್ ಅವರು ಇಬ್ಬರು ಸೇರಿ ಈ ಟ್ರೆಕ್ಕಿಂಗ್ನ ಮಾಡಬೇಕು ಅಂತೇಳಿ ಅಂದರೆ ಫೈನಲ್ ಇರೋ ಹುಡುಗರು ಹೋಗ್ತಾರೆ, ಅವರಿಗೋಸ್ಕರ ಏನಾದರೂ ಮಾಡಬೇಕು ಅಂತೇಳಿ ಒನ್ ಡೇ ಟ್ರೆಕ್ಕಿಂಗ್ನ ಮಾಡಿದ್ದಾರೆ. ಈ ಟ್ರೆಕ್ಕಿಂಗ್ನ ನೋಡೋಣ, ಕಾಲೇಜ್ ಹೋಗಿ ನಾನು ಅಲ್ಲಿ ಯಾವ ಥರ ಸಿಚುವೇಶನ್ ಇದೆ ಅಲ್ಲಿಂದ ನೋಡೋಣ. ಅಲ್ಲಿ ಹೋಗಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್ ಎಲ್ಲ ಎಷ್ಟು ಜನ ಬಂದಿದ್ದಾರೆ, ಬಸ್ಸಲ್ಲಿ ಯಾವ ಬಸ್ಸಲ್ಲಿ ಹೋಗ್ತೀವಿ, ಗೌರ್ಮೆಂಟಾ ಪ್ರೈವೇಟಾ ಅಂತೇಳಿ ಅಲ್ಲಿ ಹೋಗಿ ನಿಮಗೆ ತಿಳಿಸ್ತೀನಿ. ಫೈನಲಿ ಕಾಲೇಜ್ ಹತ್ರ ಬಂದಿದ್ದೀವಿ. ಎಲ್ಲರೂ ನೋಡ್ತಾ ಇರ್ಬೋದು ನೀವು, ಫ್ರೆಂಡ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ ಕಾಲೇಜ್ ಹೋಗೋಕ್ಕೆ, ಮುಳ್ಳಯ್ಯನಗಿರಿಗೆ ಹೋಗೋಕ್ಕೆ. ಎಲ್ಲ ನೋಡಿ ಯಾವ ಥರ ನಿಂತ್ಕೊಂಡಿದ್ದಾರೆ. ನಮ್ಮ ಫ್ರೆಂಡ್ ಸೋಮನು ಇದ್ದಾನೆ, ಫಸ್ಟ್ ಇಯರ್ B.Com ಗೆಳೆಯ. ನೋಡೋಣ, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ ನೋಡ್ತಾ ಇರ್ಬೋದು ನೀವು ಕಾಲೇಜಿಂದ ಎಲ್ಲ ಯಾವ ಥರ ನಿಂತಿದ್ದಾರೆ ನೋಡಿ. ಕಾಲೇಜ್ ಹತ್ರ ಬಂದಿದ್ದೀವಿ, ಎಲ್ಲ ಹುಡುಗರು ನಿಂತಿದ್ದಾರೆ, ಸರ್ಗಳೆಲ್ಲ ನಿಂತಿದ್ದಾರೆ ಈ ಕಡೆ. ಸರ್ ಅಂತ ಅಲ್ಲಿ ಬಸ್ಸಿಗೆ ಫಸ್ಟ್ B.Com ವಿದ್ಯಾರ್ಥಿಗಳು ತರಗತಿಯ ಉಸ್ತುವಾರಿಯನ್ನು ನಮ್ಮ ಕನ್ನಡ ಉಪನ್ಯಾಸಕರು ತಗೊಂಡಿದ್ದಾರೆ. ಯಾವ ಥರ ಇದೆ ಮುಳ್ಳಯ್ಯನಗಿರಿ ಬೆಟ್ಟ. ಥ್ಯಾಂಕ್ ಯು ಸರ್. ಇವಾಗ ನೋಡ್ರಿ ಎಲ್ಲ ವಿದ್ಯಾರ್ಥಿಗಳು ಹತ್ತುತ್ತಾ ಇದ್ದಾರೆ ಬಸ್ಸಿಗೆ. ಆ ಕಡೆದು ವಿದ್ಯಾರ್ಥಿಗಳ ಬಸ್ಸು, ಈ ಕಡೆದು ವಿದ್ಯಾರ್ಥಿಗಳ ಬಸ್ಸು. ಸರ್ ಇದೇನಿಗೆ ಬಸ್ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಹುಡುಗರೆಲ್ಲ ಹತ್ತುತ್ತಾ ಇದ್ದಾರೆ ಬಸ್ಸಿಗೆ. KSRTC ಬಸ್ ಮಾಡಿದ್ದಾರೆ. ಇಲ್ಲೊಂದು ಡಕ್ಕ ಹಾಕಿ ಇವಾಗ ಒಳ್ಳೆ ಸೌಂಡ್ ಕೊಟ್ಟು ಡ್ಯಾನ್ಸ್ ಮಾಡ್ಕೊಂಡು ಹೋಗೋದು. ಇವಾಗ ನಮ್ಮ ಸೋಮ ನೋಡ್ರಿ ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೋಮ ಡ್ಯಾನ್ಸ್. ರಾಕೇಶ್ ಅಂತ ಫೈನಲ್ ಇಯರ್ B.Com.
ಫ್ರೆಂಡ್ಸ್, ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಯಾಕಂದರೆ ಮೇಲೆ ಬಸ್ಸು ಹೋಗ್ತಾ ಇಲ್ಲ ಟ್ರಾಫಿಕ್ ಜಾಮಿಂದ. ಇವಾಗ ನಡ್ಕೊಂಡು ಹೋಗಿ ಅಲ್ಲಿಂದ ಅದು ಸ್ಟೆಪ್ಸ್ ಎಲ್ಲಿಂದ ಇದಾವೆ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಟ್ರೆಕ್ಕಿಂಗು. ನೋಡ್ರಿ, ನಾನು ನನ್ನ ಫ್ರೆಂಡ್ಸು ಸೋಮ ಮತ್ತು ಈ ಕಡೆ ರಾಕೇಶ ಫೈನಲ್ ಇಯರು ಎಲ್ಲ ಹೋಗ್ತಾ ಇದ್ದೀವಿ ನಡ್ಕೊಂಡು. ಹಿಂದೆಯಿಂದ ಸ್ಟೂಡೆಂಟ್ಸ್ ಮತ್ತೆ ಬರ್ತಾ ಇದ್ದಾರೆ. ಮುಂದೆ ಆಯಿತು. ಸೋಮ, ಹೆಂಗ ಅನಿಸ್ತಿದ್ಯಪ್ಪ ಮಂಜಲೆಲ್ಲ ಫಸ್ಟ್ ಟೈಮ್ ಬರ್ತಾ ಇದೆಯಾ ಮುಳ್ಳಯ್ಯನಗಿರಿಗೆ? ಫಸ್ಟ್ ಟೈಮ್ ಬರ್ತಾ ಇರೋದು ಕಾಲೇಜಿಂದ. ನನಗೆ ಏನು ಹೇಳ್ಬೇಕಂದ್ರೆ ಗೊತ್ತಾಗ್ತಿಲ್ಲ. ಅರ್ಧದಲ್ಲೇ ನಿಲ್ಲಿಸ್ಬಿಟ್ರು. ಇಲ್ಲಿಂದ ಮುಂದೆ ಹೋಗೋಕ್ಕಾಗಲ್ಲ ಬಸ್ಸು, ಹಂಗೆ ಏನೇನು ಹೇಳಿದ್ರು. ಅದಕ್ಕೆ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಳ್ಳಯ್ಯನಗಿರಿ ಇನ್ನು ಅಲ್ಲಿ ಸ್ಟೆಪ್ಸ್ ಎಲ್ಲ ಬಂದಿಲ್ಲ. ನಿಮಗೆ ಇವಾಗಲೇ ಯಾವ ಥರ ಅನ್ನಿಸ್ತಾ ಇದೆ? ಮುಂದೆ ಇವಾಗಲೇ ಇಷ್ಟೊಂದು ಫೀಲ್ ಆಗ್ತಿದೆ. ತುಂಬ ಎಂಜಾಯ್ ಅಂತ ಆಗ್ತಾ ಇದೆ. ಇನ್ನು ಮುಂದೆ ಇನ್ನೂ ಎಂಜಾಯ್ ಮಾಡೋಣ ಬರ್ರಿ. ರಾಕೇಶ, ನೀವು ಫೈನಲ್ ಇಯರು, ನೀವು ಯಾವತ್ತಾದ್ರೂ ಮುಳ್ಳಯ್ಯನಗಿರಿಗೆ ಬಂದಿದ್ರಾ? ಮುಂದಿಲ್ಲ, ಬರ್ತಾ ಇದ್ದೀನಲ್ಲ, ನೋಡ್ತೀನಿ. ಇನ್ನು ಯಾವ ಥರ ಫೀಲ್ ಆಗ್ತಿದೆ ಇವಾಗ? ಈ ಮಂಜಲೆಲ್ಲ ಯಾವತ್ತೂ ಬಂದಿಲ್ಲ ನೀವು. ಮಳೆ ಚಳಿ ಅಷ್ಟೇ ಅಷ್ಟೇ ಇಲ್ಲ. ಹ್ಯಾಪಿ ಆಗ್ತಾ ಇದೆ. ಹ್ಯಾಪಿ ಅಂತೂ ತುಂಬ ಆಗ್ತಾ ಇದೆ. ಮಂಜು ಮಂಜಲ್ಲಿ ಏನೋ ಒಂಥರ ಖುಷಿ. ಇನ್ನು ಸ್ಟೆಪ್ಸ್ ಎಲ್ಲ ಹತ್ಬೇಕು. 400 ಸ್ಟೆಪ್ಸ್ ಇದೆ. 400 ಸ್ಟೆಪ್ಸ್. ಓಕೆ, ಹೆಂಗ್ ಹತ್ತುತ್ತೀರಾ? ಏನು ಹತ್ತೀವಿ, ಚಿಲ್ಲಾಗಿ ಹತ್ಬೋದು ಹುಡುಗರ ಜೊತೆ. ಚೆನ್ನಾಗಿ ಹತ್ತೀವಿ. ಜೋಶಲ್ಲಿ ಬರ್ತಾ ಇದ್ದೀರಾ? ಇನ್ನ ಊಟ ಇಲ್ಲ, ಮಧ್ಯಾಹ್ನ ಊಟ ಇನ್ನ ಸೇರಿಲ್ಲ. 4 ಗಂಟೆ ಅಂತ ಹೇಳಿದ್ದಾರೆ. ಸ್ನಾಕ್ಸ್ ಕೊಡ್ತಾರೆ. ಇನ್ನ ಇವಾಗ ಬೆಳಗ್ಗೆ ಟಿಫನ್ ಮಾಡಿದ್ರೆ 10 ಗಂಟೆಗೆ ಫ್ರೆಂಡ್ಸ್. ಇವಾಗಿನ್ನ ಅಲ್ಲಿ ನೋಡೋ, ಅಲ್ಲಿ ಆ ತುದಿ ಇದೆಯಲ್ಲ, ಆ ತುದಿ ಹತ್ಬೇಕೀಗ. ನೋಡೋಣ, ಬರೀ ಅಲ್ಲೇ ಸಿಗೋಣ. ನೀವು